नटन कनसु दिव्या मोदल सीरियल मुंगार कनसु चंद्रिका पात्र मुखांतर किरुतरे प्रवेश दिव्या सीरियल बदुकिन कथेयन्नु हेळ्तारे केळि ओके दिव्या मोदल सीरियल मुंगार कनसु अंत सो आ पात्र बग्गे हेळोदाद्रे मोदल सीरियल मोदल पात्र बग्गे मोदलने पात्रने इट वाज वेरी टैलेंटिंग तुम्बा सीनियर आर्टिस्ट जोते केलस माडिद्नानु चंद्रिका अंत नन्न क्यारेक्टर हेसरु हळ्ळियल्लि अप्प अम्मनिगे मूरु जन गंडमक्कळु ओंदु हेण्णुमगु नानु कोनेयवळु सो एल्ला मक्कळुनु गंडमक्कळेल्ल ओदि मद्वेयागि ऊरल्लि सेटल् आगिबिट्टिर्तारे मत्ते हेण्णुमगुनु सिटिगे कोट्टु मद्वे माडिर्तारे लास्टल्लि नम्म अण्ण मत्ते नानु अल्लि इर्तीवि सो अल्लि एनंद्रे एल्लरू सेटल् आगिरोद्रिंद अप्प अम्मन नोड्कोळ्ळो जवाबारि मत्ते अण्णंदिर्गे एनादरू प्राब्लम् इद्रे अदन्न साल्व् माडोदु एल्ला कडे नाने होगि साल्व् माडोदु आ तर इट वाज़ वेरी चैलेंजिंग फस्ट कते हेळिदाग नमगे हेंगित्तु अंद्रे आ एजल्लि ओके अस्त सीरियस्नेस बट आीन ओद्दा सीन कंटेंट ओद्दू स्टार्टिंग 25 टू 50 एपिसोड अद्वन अर्थमको वयसर नन के हेतार आक्षन कट अस्टे आ सीरियस्नेस सीनल कंटेंट बे सीरियस्नेस बट अब पात्र प्रॉब्ली नन को आर्टिस्ट आगिबूद अथवा नन ते ती क्यार्टर मोदी निजवागू नन मग ताने नोड़कोता मत नान अण्णंदिर क्यारेक्टर तंगी ताने नोड़कोता आमेल और जो सीन स्वल्प सण मटदली भय इतना अय्यो हेग पर्फॉम मातीनो ऐनो अंत बट और नं सपोर्ट तुम चेन अद सीन अप्पय्यन जो बदकु साकते डाइवर्स को कागद कल्सर्स हंगंद्रे गंड हेंडति अंत इष्ट काल बदुकदोरु इन्मेले आ संबंधने बेड अंत कानून प्रकार मातादकोंडु कोर्ट साक्षियल्लि बेरे बेरे आगोदु ओके दिव्या नीवु चालेंजिंग पात्र अंत हेळिद्रे अदु निजक्कू चालेंजिंग निमगे फस्ट ओंदु सीरियल आगिरोद्रिंद तुंबा कष्ट अंत अनिसिद्द सीन यावाग निमगे कष्ट आक्चुअली नानु अदरल्लि लॉ माड्ता इर्तीनि ननगे एनु भय इत्तु अंद्रे अय्यो लायर आगिबिट्टु कोर्टल्लि एनारु वाद माडोदिद्रे नानु एनप्प माड्लि अंत ಅದು ಇರ್ಲಿಲ್ಲ ಆಕ್ಚುಲಿ ಆ ತರದಿಲ್ಲ ಕಷ್ಟ ಅನ್ನೋದು ನನ್ನ ಭಾವನ ಜೊತೆ ಒಂದು ಸೀನ್ ಇತ್ತು ಅವರು ನಮ್ಮ ಅಕ್ಕನ ಕಷ್ಟ ಕೊಡ್ತಿರ್ತಾರೆ ಸೊ ಅಕ್ಕನ ಮಗುವಿಗೆ ಅವರು ಮಗು ಮೇಲೆ ದೇವರು ಬಂದಿದೆ ಆ ತರದ ಒಂದು ಸ್ವಲ್ಪ ಏನೋ ಒಂದು ಕತೆ ಮಾಡಿದ್ರು ಸೊ ನಮ್ಮ ಅಕ್ಕನಿಗೆ ನೀವು ಕಷ್ಟ ಕೊಡ್ತಾ ಇದ್ದೀರಾ ನನ್ನ ಅಕ್ಕನ ಮಗಳಿಗೆ ನೀವು ಕಷ್ಟ ಕೊಡ್ತಿದ್ದೀರಾ ಅಂತ ನನ್ನ ಭಾವನ ಜೊತೆ ಜಗಳ ಆಡೋದು ಒಂದು ಸೀನ್ ಇತ್ತು ಹಿ ವಾಸ್ ಎ ವೆರಿ ಸೀನಿಯರ್ ಆರ್ಟಿಸ್ಟ್ HMT ವಿಜಿ ಅಂತ ಅವರ ಮುಂದೆ ಇತ್ತು ಸೀನು ಫಸ್ಟು ಡೈಲಾಗ್ ನೋಡ್ಕೊಳ್ಳೋಕೆ ನನಗೆ ಟೈಮ್ ಸಿಗಲಿಲ್ಲ ಬೆಳಗ್ಗೆ ಲೇಟ್ ಆಗಿ ಹೋಗ್ಬಿಟ್ಟಿದ್ದೆ ಒಂದು ಸಲ ಡೈಲಾಗ್ ನೋಡ್ಕೊಂಡಿದ್ರೆ ತಲೆಯಲ್ಲಿ ಒಂದು ಪ್ರಿಪರೇಷನ್ ಇರೋದು ಲೇಟ್ ಆಗಿ ಹೋಗಿದ್ದೆ ಆಮೇಲೆ ಅವರು ಹೇಳ್ತಾ ಇದ್ರು ಒಂದು ಡೈಲಾಗ್ ಆದಮೇಲೆ ನನಗೆ ಅದರದು ಸೀರಿಯಸ್ನೆಸ್ ಗೊತ್ತಾಯ್ತು ಅಂಡ್ ಟಿಲ್ ಡೇಟ್ ದಟ್ ಇಸ್ ಮೈ ಫೇವರೇಟ್ ಸೀನ್ ಮುಂಗಾರಿನ ಕನಸಲ್ಲಿ ನಾವಿಬ್ಬರೇ ಇದ್ದಿದ್ದು ಆರ್ಟಿಸ್ಟ್ ನನಗೆ ತುಂಬ ಇಷ್ಟವಾದ ಸೀನ್ ಅಫ್ಕೋರ್ಸ್ ಬೇರೆ ಆರ್ಟಿಸ್ಟ್ ಜೊತೆ ಇದ್ದಿದ್ದು ಹಬ್ಬದ ಸೀನು ಅದೆಲ್ಲ ಇಷ್ಟ ಬಟ್ ಇದು I felt it is quite challenging aur munde ni challenge anta anisiruvantha scene life alli mariyakagala ondu paatra anta helbodu mungarina kanasu alli shruti avara amma appa enidare nimma jothe ondu act madiruvantadu tande tai character alli so avara ondu jothe act madiruvantha anubhavagalu hegittu tumbha chenagittu nimge nan aagle helide nannana swanta maglu tara nodkota idru avaru ಆಮೇಲೆ ಮಗಳೇ ಮಗಳೇ ಅಂತಾನೂ ಕರೀತಾ ಇದ್ರು ನಾನು ಅಪ್ಪ ಅಮ್ಮ ಅಂತಾನೇ ಕರೀತಾ ಇದ್ದೆ ಒಂದೊಂದು ಸಲ ಏನಾಗೋದು ಶೂಟಿಂಗ್ ಜಾಸ್ತಿ ಹೊತ್ತು ಮಾಡ್ತಾ ಇದ್ವಿ 8:30 9 ವರೆಗೂ ಸೋ ಅಲ್ಲೇ ಇರಬೇಕಾದ ಪರಿಸ್ಥಿತಿ ಬರ್ತಾ ಇತ್ತು ನಂದದ ಫಸ್ಟ್ ಸೀರಿಯಲ್ ಆಗಿರೋದ್ರಿಂದ ಸ್ವಲ್ಪ ದಿನ ನಮ್ಮ ಅಮ್ಮ ಶೂಟಿಂಗ್ ಬರ್ತಾ ಇದ್ರು ಆಮೇಲೆ ನನ್ನನ್ನ ಅವರೇ ನೋಡ್ಕೋತಾ ಇದ್ರು ಅದು ಹೇಗೆ ಅಂದ್ರೆ ಇವಾಗ ಒಂದು ಮನೆಯಲ್ಲಿ ಇವಾಗ ನನಗೆ ಶೂಟಿಂಗ್ ಇದೆ ಅಂದ್ರೆ ನಮ್ಮ ಅಮ್ಮ ಏನು ಮಾಡೋರು ಓಕೆ 7:30 ಕಾರ್ ಬರುತ್ತೆ ಅಂದ್ರೆ 7 ಗಂಟೆಗೆ ನಾನು ಎತ್ತಿ ನೀರೆಲ್ಲ ರೆಡಿ ಆಗಿರೋದು ಮತ್ತೆ ಒಂದು ಗ್ಲಾಸ್ ಹಾಲು ಕುಡ್ಕೊಂಡು ಶೂಟಿಂಗ್ ಹೋಗ್ತಿದ್ದೆ ನಾನು ಸೊ ಅವರೇನ್ ಮಾಡೋರು ನಮ್ಮ ಅಮ್ಮ ನನ್ನ ಅಲ್ಲಿ ಬಿಟ್ಬಿಟ್ಟು ಬಂದಿದ್ರು ನಾನು ಅವ್ರ ಜೊತೆ ಇದ್ದೆ ಅವರು ಒಂದು ಮನೆ ಕೊಟ್ಟಿದ್ರು ನಮಗೆ ಅಲ್ಲಿ ಇರ್ತಾ ಇದ್ವಿ ನಾವು ಅವರ ಅಮ್ಮ ಪಪ್ಪ ಅಲ್ಲಿ ಎಲ್ಲಿಂದನೋ ನೀರು ತಂದು ಹಂಡೆಗೆ ನೀರು ಹಾಕಿ ನೀರು ಕಾಯಿಸಿ ಇಟ್ಸ್ ವೆರಿ ಎಮೋಷನಲ್ ನಂಗೆ ಮೈ ಜುಮ್ ಅಂತ ಇದೆ ಅವರು ಅವರಿಬ್ರು ಸ್ನಾನ ಆದಮೇಲೆ ನನ್ನನ್ನ ಎತ್ತಿ ನನಗೆ ಸ್ನಾನ ಮಾಡಿಸಿ ಅಲ್ಲಿಂದ ಲೊಕೇಶನ್ಗೆ ಆಲ್ಮೋಸ್ಟ್ ಒಂದು 45 ಮಿನಿಟ್ಸ್ ಆಗೋದು ಅವರು ಆನ್ ದ ವೇ ಹೋಗ್ತಾ ನನಗೆ ಒಂದು ಹೋಟ್ಲಲ್ಲಿ ಇಡ್ಲಿ ತಿನ್ಸ್ಕೊಂಡು ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ನನಗೆ ನನ್ನ ಹೊಟ್ಟೆ ಹಸಿವು ತಡೆಯೋದಿಲ್ಲ ಅದು ಅವ್ರಿಗೆ ಗೊತ್ತಿತ್ತು ಇನ್ನು ನಾನು ಶೂಟಿಂಗ್ ಹೋಗಿ ಮೇಕಪ್ ಆಗಿ ಎಲ್ಲ ಒಂದು ಸೀನ್ ನೋಡ್ಕೊಂಡಾದ್ಮೇಲೆ ತಿಂಡಿ ತಿಂತಾ ಇದ್ದೆ ಅಲ್ಲಿವರೆಗೂ ನಾನು ತಿಂಡಿ ತಿಂತಾ ಇರಲಿಲ್ಲ ಸೊ ಆನ್ ದ ವೇನೆ ನನಗೆ ಇಡ್ಲಿ ಕೊಡಿಸ್ಕೊಂಡು ಆಮೇಲೆ ಹಾಲು ಕುಡಿಸ್ಕೊಂಡು ಶೂಟಿಂಗ್ ಕರ್ಕೊಂಡು ಹೋಗೋರು ಇಲ್ಲಾಂದ್ರೆ ಒಂದೊಂದು ಸಲ ಏನು ಮಾಡೋರು ಅಲ್ಲೊಂದು ಸಣ್ಣ ಸ್ಟೌವ್ ಇತ್ತು ಹಾಲು ತಂದು ರಾತ್ರಿನೇ ಹಾಲು ತರಿಸಿಟ್ಕೊಂಡು ಹಾಲು ಕಾಯಿಸಿ ನಂಗೆ ಕೊಡೋರು
ಆ ಬಾಂಡಿಂಗ್ ಸೀರಿಯಲ್ ಮುಗಿದ ತಕ್ಷಣ ಮುಗಿದೋಗಿಲ್ಲ ಈವನ್ ಟುಡೇ ಟಿಲ್ ಡೇಟ್ ಪ್ರಾಬಬ್ಲಿ ರೆಗ್ಯುಲರ್ ಬೇಸಿಸ್ ಅಲ್ಲಿ ನಾನು ಅವರಿಗೆ ಫೋನ್ ಮಾಡದೇ ಇರಬಹುದು ಅಥವಾ ಮಾತಾಡದೇ ಇರಬಹುದು ನೋಡದೇ ಇರಬಹುದು ವರ್ಷ ಒಂದು 10 ವರ್ಷ ಬಿಟ್ಕೊಂಡು ನೋಡಿದ್ರೂ ಒಂದು ಅದೇ ಆತ್ಮೀಯತೆಯಲ್ಲಿ ಮಾತಾಡಿಸ್ತಾರೆ ನಾನು ಅಷ್ಟೇ ಪ್ರೀತಿ ಇದೆ ನನಗೆ ಅವರ ಮೇಲೆ ಇಲ್ಲ ಮಾವ ನೀ ತಪ್ಪು ತಿಳ್ಕೊಂಡಿದ್ದೀರಾ ನಿಮ್ಮ ಮನೆ ಮುಂದೆ ನಾವು ಪ್ರತಿಭಟನೆಗೆ ಅಂತ ಕೂತಿದ್ ನಿಜ ಆಗ ಸತೀಶ್ ಚಂದ್ರನ್ ಗುಂಡು ಬಿತ್ತು ಅಂತ ಅಲ್ಲಿದ್ದ ಜನ ಕೋಪದಿಂದ ಕಿರಣ್ಣ ಹಿಡ್ಕೊಂಡಿದ್ದು ನಿಜ ನೋಡಿ ಆಕ್ಟ್ ಮಾಡಿರೋದು ಒಂದ್ ಕಡೆ ಆದ್ರೆ ಅದು ನಿಜ ಜೀವನಕ್ಕೂ ಕೂಡ ಅಪ್ಲೈ ಆಗಿರೋ ತುಂಬಾ ದೊಡ್ಡ ಮಾತು ಅಲ್ವಾ ಸೊ ಆ ತರ ಯಾವುದು ಕೂಡ ಉಳಿಯೋದಿಲ್ಲ ಅನುಭವಗಳು ಇಟ್ ಇಸ್ ಆಲ್ವೇಸ್ ಟೆರಿಸ್ಟ್ ಆ ಫಸ್ಟ್ ಸೀರಿಯಲ್ ಮುಂಗಾರಿನ ಕನಸು ಅಂತ ನಾನು ಹೇಳಿ ಮುಗಿಸೋ ಅಷ್ಟೊತ್ತಿಗೆನೆ ಇವರಿಬ್ರು ಫಸ್ಟ್ ಬರ್ತಾರೆ ನನ್ನ ತಲೆಗೆ ಆಮೇಲೆ ನಾನು ಯಾರ ಜೊತೆ ವರ್ಕ್ ಮಾಡಿದ್ದೆ ಬಿಕಾಸ್ ಇಟ್ ಈಸ್ ಅ ಸ್ಪೆಷಲ್ ಥಿಂಗ್ ಫಸ್ಟ್ ಈಸ್ ಆಲ್ವೇಸ್ ಸ್ಪೆಷಲ್ ಅಲ್ವಾ ಸೊ ಇಟ್ ವಾಸ್ ಸ್ಪೆಷಲ್ ಥಿಂಗ್ ಸ್ಪೆಷಲ್ ಪೀಪಲ್ ಸ್ಪೆಷಲ್ ಡೈರೆಕ್ಟರ್ ಒಂಥರ ಸ್ಪೆಷಲ್ ಪ್ರೊಡಕ್ಷನ್ ಹೌಸ್ ಆಮೇಲೆ ಮತ್ತೆ ನಾನು ಆ ಪ್ರೊಡಕ್ಷನ್ ಹೌಸ್ ಕೆಲಸ ಮಾಡಿದ್ನೋ ಅಥವಾ ಆ ಡೈರೆಕ್ಟರ್ ಕೆಲಸ ಜೊತೆ ಕೆಲಸ ಮಾಡಿದ್ನೋ ದಟ್ ಈಸ್ ಡಿಫ್ರೆಂಟ್ ಬಟ್ ಆ ಬಾಂಡಿಂಗ್ ಅಂತೂ ಥ್ರೂ ಔಟ್ ಮೈ ಲೈಫ್ ಇಟ್ ವಿಲ್ ಬಿ ದೇರ್ ಖಂಡಿತ ಮರೆಯಲಾಗದ ಓಕೆ ದಿವ್ಯಾ ಅವರ ಈಗ ಮುಂಗಾರಿನ ಕನಸು ಆದ್ಮೇಲೆ ಈ ಒಂದು ಸೀರಿಯಲ್ ಜರ್ನಿ ಎಲ್ಲಿಗೆ ಬಂತು ಮುಂಗಾರಿನ ಕನಸು ಮಾಡಬೇಕಾರೇನೆ ನಿಗುಡ ಅಂತ ಒಂದು ಸೀರಿಯಲ್ ಮಾಡಿದೆ ಅದರಲ್ಲಿ ನಾನೊಂದು ಕ್ರಿಶ್ಚಿಯನ್ ಹುಡುಗಿ ಕ್ಯಾರೆಕ್ಟರ್ ಸೊ ಅದು ಆಕ್ಚುಲಿ ನನ್ನ ಫೇವ್ರೆಟ್ ಕ್ಯಾರೆಕ್ಟರ್ ಈ ಮಕ್ಕಳಿಗೆಲ್ಲ ಫ್ಯಾಂಟಸೀಸ್ ಇರುತ್ತಲ್ಲ ಹಾಗೆ ನನಗೆ ನಾನು ದೆವ್ವ ಆಗಬೇಕು ಅನ್ನೋ ಫ್ಯಾಂಟಸೀಸ್ ಇತ್ತು ನಾನು ಸ್ಕೂಲಲ್ಲೆಲ್ಲ ಇದ್ದಾಗ ನಾಟಕ ಎಲ್ಲ ಮಾಡ್ಬೇಕಾರೆ ನನಗೆ ದೆವ್ವದ ಕ್ಯಾರೆಕ್ಟರ್ ಕೊಡಿ ದೆವ್ವದ ಕ್ಯಾರೆಕ್ಟರ್ ಕೊಡಿ ಅಂತ ಹೇಳ್ತಾ ಇದ್ದೆ ಸಿಂಡ್ರೆಲಾ ಅಂತ ಒಂದು ನಾಟಕ ಮಾಡಿದ್ದೆ ಸ್ಕೂಲಲ್ಲಿ ಅದರಲ್ಲಿ ಒಂದು ಗೋಸ್ಟ್ ಕ್ಯಾರೆಕ್ಟರ್ ಬರುತ್ತೆ ಅದು ಮಾಡಿದ್ದೆ ನಾನು ಸ್ಕೂಲಲ್ಲಿ ಇರ್ತಾ ಸೊ ಅದೇನೋ ಗೊತ್ತಿಲ್ಲ ದೆವ್ವದ ಕ್ಯಾರೆಕ್ಟರ್ ಅಂದರೆ ತುಂಬ ಇಷ್ಟ ಇತ್ತು ನನಗೆ ಅದಕ್ಕೆ ಕರೆಕ್ಟ್ ಆಗಿ ನಿಗೂಢದಲ್ಲಿ ನನಗೆ ದೆವ್ವದ ಕ್ಯಾರೆಕ್ಟರ್ ಸಿಕ್ತು ಥ್ರೂ ಔಟ್ ಸೀರಿಯಲ್ ನಾನು ದೆವ್ವ ಆಗಿರ್ತೀನಿ ವಯಸ್ಸಿನಿಂದಲೂ ದೆವ್ವ ಕ್ಯಾರೆಕ್ಟರ್ ಮಾಡಬೇಕು ಅಂತ ಆಸೆ ಪಟ್ಟಿದ್ರೆ ಅದು ಕೂಡ ಸಿಕ್ಬಿಟ್ಟಿದೆ ನಿಮಗೆ ಹೌದು ಹೇಗಿತ್ತು ದೆವ್ವ ಕ್ಯಾರೆಕ್ಟರ್ ಮಾಡಿದಾಗ ಚೆನ್ನಾಗಿತ್ತು ನನಗೆ ತುಂಬಾ ಖುಷಿ ಪರ್ಸನಲಿ ನನ್ನ ಫೇವ್ರೇಟ್ ಕ್ಯಾರೆಕ್ಟರ್ ಆಗಿತ್ತು ಅದು ಖುಷಿ ಆಯ್ತು ಒಂದ್ಸಲ ಏನಾಯ್ತು ಅಂದ್ರೆ ನಾವು ನೈಟ್ ಎಫೆಕ್ಟೇ ಇರೋದು ಜಾಸ್ತಿ ಶೂಟಿಂಗ್ ಮಾಡ್ಬೇಕಾದ್ರೆ ಹಿಂಗೆ ಸಂಧ್ಯಲ್ಲೆಲ್ಲೋ ಕ್ಯಾಮ್ರಾ ಇಟ್ಕೊಂಡಿದ್ರು ನಾನು ಹಿಂಗೆ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕು ಸರಿ ಆಕ್ಷನ್ ಅಂದ್ರೆ ನಾನು ನಡ್ಕೊಂಡು ಹೋಗ್ತಿದ್ದೀನಿ ಒಂದು ಐದಾರು ನಾಯಿ ಹಿಂದೆ ಓಡ್ ಬಂದ್ಬಿಡ್ತು ನನಗೆ ಯಾವ ಗೇಟ್ ತೆಗೆದು ಒಳಗಡೆ ಹೋಗ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ಕ್ಯಾಮ್ರಾ ಎಲ್ಲಿದೆ ಅಂತಾನು ಗೊತ್ತಾಗ್ತದೆ ಕಿಚ್ತಾ ಇದ್ದೀನಿ ಯಾರು ಬರ್ತಾನಿಲ್ಲ ಕೊನೆಗೆ ಯಾವ್ದೋ ಮನೆಯೊಳಗೆ ಗೇಟ್ ತೆಗ್ದುಬಿಟ್ಟು ಹೋಗ್ಬಿಟ್ಟೆ ಆಮೇಲೆ ಎಲ್ಲಾರು ಓಡ್ ಬಂದ್ರು ಆ ರೋಡ್ ಹೋದಾಗೆಲ್ಲ ಇನ್ಸಿಡೆಂಟ್ ನೆನಪಾಗತ್ತೆ ನನಗೆ ಅಲ್ಲ ಎಲ್ಲರೂ ಕೂಡ ಭಯ ಬೀಳ್ತಾರೆ ಅಯ್ಯೋ ದೆವ್ವದ ಕ್ಯಾರೆಕ್ಟರ್ ಅಂತ ನೀವು ಇಷ್ಟಪಟ್ಟು ಮಾಡೋದಿದೆ ನಟನೆಯಲ್ಲಿ ಹಲವು ಮಜಲುಗಳನ್ನ ನೋಡಿದ ದಿವ್ಯಾ ಅವರಿಗೆ ಭೂತದ ಪಾತ್ರ ಅಂದ್ರೆ ಬಹಳನೇ ಇಷ್ಟ ಇಷ್ಟಪಟ್ಟ ಪಾತ್ರವನ್ನ ಮಾಡಿ ಅವರು ಪಟ್ಟ ಕಷ್ಟವನ್ನ ನೀವು ಕೇಳಿದ್ರಿ ಅಲ್ವಾ ಮುಂದೆ ಅವರ ಅಜ್ಜಿ ಲಕ್ಷ್ಮೀದೇವಮ್ಮ ಅವರಿಗೆ ಮೊಮ್ಮಗಳು ಯಾವ ಪಾತ್ರದಲ್ಲಿ ಕಾಣಿಸಿಕೊಂಡ್ರೆ ಇಷ್ಟ ಅಂದಾಗ ಅವರು ಏನ್ ಹೇಳಿದ್ರು ನೋಡೋಕು ಮೊದಲು ಇನ್ನೊಂದು ಸ್ಮಾಲ್ ಬ್ರೇಕ್